ಕಳೆದು ಹೋದದ್ದನ್ನು ಕಳೆದುಕೊಂಡ ಸ್ಥಳದಲ್ಲೇ ಹುಡುಕಬೇಕು. ಹಾಗೆಯೇ ಎಲ್ಲಿ ಸೋಲುತ್ತೇವೋ ಅಲ್ಲೇ ಗೆಲ್ಲಬೇಕು. ಸೋತೆ ಎಂದು ನೀನು ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ. ಏಕೆಂದರೆ ಯಾರಿಗೆ ಗೊತ್ತು, ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವ ಹೆಜ್ಜೆಯಾಗಿರಬಹುದು. ಸೋಲು ಎನ್ನುವುದು ಗೆಲುವಿನ ವಿರುದ್ಧದ ಪದವಲ್ಲ, ಗೆಲುವಿನ ಕಡೆಗಿನ ಓಟದಲ್ಲಿ ಸಣ್ಣ ಅಡೆತಡೆ ಅಷ್ಟೇ. ಸೋಲಿನಿಂದ ಯಾರೂ ಕಂಗೆಡಬೇಕಿಲ್ಲ. ಏಕೆಂದರೆ ಸೋಲು ಗೆಲುವಿಗಿಂತ ಹೆಚ್ಚು ಪಾಠ ಕಲಿಸುತ್ತದೆ ಮತ್ತು ಅನುಭವವನ್ನೂ ಹೆಚ್ಚಿಸುತ್ತದೆ. ಗೆಲುವು ಅಂತಿಮವಲ್ಲ, ಸೋಲು ಮಾರಕವಲ್ಲ. ಮರಳಿ ಯತ್ನವ ಮಾಡಬೇಕು ಅಷ್ಟೇ. ಪ್ರತಿ ಸೋಲಿನಲ್ಲೂ ಗೆಲುವಿನ ಪಾಠ ಕಲಿಯುವವರು ಮುಂದೊಮ್ಮೆ ಸೋಲನ್ನು ಸೋಲಿಸುವ ಶಕ್ತಿಯನ್ನು ಹೊಂದುತ್ತಾರೆ. ಗೆದ್ದವನನ್ನು ಗೆಲುವಿನ ಬಗ್ಗೆ ಕೇಳಬೇಡ, ಕೇವಲ ಗೆಲುವನ್ನು ಮಾತ್ರ ಹೇಳುತ್ತಾರೆ. ಅದೇ ಸೋತು ಗೆದ್ದವರನ್ನು ಕೇಳು, ಹೇಗೆ ಗೆಲ್ಲಬೇಕು ಎಂದು ಹೇಳುತ್ತಾರೆ. ಸೋಲು ಗೆಲುವು ಎರಡೂ ಶಾಶ್ವತವಲ್ಲ. ಗೆದ್ದು ಸೋತವನು ಮರುಗುತ್ತಾನೆ, ಸೋತು ಗೆದ್ದವನು ಖುಷಿಪಡುತ್ತಾನೆ. ಈ ಗೆಲುವು ಸೋಲುಗಳ ನಡುವಿನ ದಾರಿಯೇ ಜೀವನ. ಸೋಲೇ ನಿಜವಾದ ಗೆಲುವು, ಗೆಲುವು ನಿಜವಾದ ಸೋಲು. ಆದರೆ ಸೋಲಲ್ಲಿ ನೋವಿನ ಹತಾಶೆ ಇದೆ, ಗೆಲುವಲ್ಲಿ ನೋವಿನ ಅಳುವಿದೆ. ಒಟ್ಟಿನಲ್ಲಿ ನಾವು ಅದನ್ನು ಪ್ರೀತಿಯಿಂದ ಸ್ವೀಕರಿಸಬೇಕು. ಗೆಲುವಿನ ಅಪ್ಪುಗೆ ಬೇಕಾದರೆ ಪ್ರಯತ್ನದ ಬೆನ್ನು ಹತ್ತಬೇಕು. ಗೆಲ್ಲುವವರೆಗೂ ಸೋಲನ್ನೇ ಸಾಧನೆ ಎಂದು ಮುನ್ನಡೆಯಬೇಕು. ಬದುಕಿನಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ಆದರೆ ಸೋತಾಗ ಹೇಗೆ ಎದ್ದು ನಿಲ್ಲುತ್ತೇವೆ ಎನ್ನುವುದಷ್ಟೇ ಮುಖ್ಯ. ವಿಧಿಯ ಆಟದಲ್ಲಿ ಸೋಲು ಗೆಲುವು ಎಂಬುದಿಲ್ಲ, ಇರುವುದೊಂದೇ ಪಯಣ, ಸಾಗುತ್ತಿರಬೇಕು. ಬದುಕಿನಲ್ಲಿ ಸೋಲು ಗೆಲುವು ಎನ್ನುವುದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಜೀವನದಲ್ಲಿ ಸೋಲು ಗೆಲುವು ಎದುರಿಸಲು ನಮಗೆ ದೃಢತೆ ಮತ್ತು ಪರಿಶ್ರಮ ಬೇಕು ಅಷ್ಟೇ. ಜಗತ್ತಿನಲ್ಲಿ ಯಾರೂ ಹುಟ್ಟುವಾಗ ಸೋಲು ಗೆಲುವುಗಳನ್ನು ಪಡೆದಿರುವುದಿಲ್ಲ. ನಮ್ಮ ಕೆಲಸಗಳೇ ಅವುಗಳನ್ನು ನಿರ್ಧರಿಸುತ್ತವೆ. ಪ್ರತಿ ಕೆಲಸದ ಹಿಂದೆ ಪ್ರಾಮಾಣಿಕ ಪ್ರಯತ್ನವಿರಬೇಕು ಅಷ್ಟೇ. ಹಣದಲ್ಲಿ ಮೆರೆಯುವವನಿಗೆ ಹಣದ ಬೆಲೆ ತಿಳಿಯದು, ಪ್ರತಿ ಬಾರಿ ಗೆಲ್ಲುವವನಿಗೆ ಗೆಲುವಿನ ಬೆಲೆ ತಿಳಿಯದು. ಬಡವನಿಂದ ಸಾಹುಕಾರನಾಗುವ ಆನಂದವೇ ಬೇರೆ, ಸೋತವನು ಗೆದ್ದಾಗ ಬರೆವ ಇತಿಹಾಸವೇ ಬೇರೆ. ಒಮ್ಮೆ ಸೋತು ನೋಡು, ನಂತರ ನಿನ್ನ ಗೆಲುವಲ್ಲಿ ಬೀಗು. ಕಷ್ಟದಿಂದಲೇ ನಿಮ್ಮ ಸುಖದ ದಿನಗಳ ಜನನವಾಗುತ್ತದೆ, ಸೋಲಿನಿಂದಲೇ ಗೆಲುವಿನ ಪಯಣ ಶುರುವಾಗುತ್ತದೆ. ಅದಕ್ಕಾಗಿ ಕಷ್ಟ ಸೋಲು ಎದುರಾದಾಗ ಅಳುವ ಬದಲು ಖುಷಿಪಡಿ. ಸೋತರೆ ಸೋಲು ಪರವಾಗಿಲ್ಲ, ಆದರೆ ಸಾಯಬೇಡ. ಸೋಲು ಅವಮಾನವಲ್ಲ, ಗೆಲುವು ಶಾಶ್ವತವಲ್ಲ. 1000 ಯುದ್ಧ ಗೆದ್ದರೂ ತಮ್ಮನ್ನು ತಾವು ಗೆಲ್ಲದೆ ಹೋದರೆ ಅದು ಬದುಕಿನ ಬಹುದೊಡ್ಡ ಸೋಲು. ಗೆಲುವಿನ ಸಿಹಿ ಗಳಿಸಬೇಕಾದರೆ ಸೋಲಿನ ಕಹಿಯನ್ನು ನುಂಗಲೇಬೇಕು. ಇಂದಿನ ಸೋಲು ನಾಳೆಯ ಗೆಲುವು. ಬದುಕಿನಲ್ಲಿ ಒಂದು ಗೆಲುವಿರಬೇಕು, ಮುಖದಲ್ಲಿ ಒಂದು ನಗುವಿರಬೇಕು. ತುಳಿದು ಬೆಳೆಯುವುದು ಗೆಲುವಲ್ಲ, ಬೆಳೆದು ಬೆಳೆಸುವುದು ನಿಜವಾದ ಗೆಲುವು. ಸೋಲು ಕಣ್ಣ ಮುಂದೆ ಇದ್ದರೆ ಗೆಲುವು ಬೆನ್ನ ಹಿಂದೆ ಇರುತ್ತದೆ. ಗೆಲ್ಲೋ ತಾಳ್ಮೆ ಇರಬೇಕು ಅಷ್ಟೇ. ಜೀವನ ಎನ್ನುವುದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯವಿದ್ದರೆ ಸೋತವನಿಗೆ ಗೆಲ್ಲಬೇಕೆಂಬ ಛಲವಿರುತ್ತದೆ. ಸೋತೆನೆಂದು ಕುಗ್ಗಬೇಡ, ಸೋಲೇ ಗೆಲುವಿನ ಮೆಟ್ಟಿಲು ಅನ್ನೋದನ್ನು ಮರಿಬೇಡ. ಸಮಸ್ಯೆಗಳು 1000 ಬರಲಿ, ತಾಳ್ಮೆ, ನಂಬಿಕೆ, ವಿಶ್ವಾಸ ಮತ್ತು ಪ್ರೀತಿಯಿಂದ ಅದನ್ನು ಬಗೆಹರಿಸು. ನಾಳೆ ಯಶಸ್ಸು ನಿನ್ನದಾಗುತ್ತದೆ. ಕಾಲ ಯಾವತ್ತೂ ಒಂದೇ ರೀತಿ ಇರುವುದಿಲ್ಲ. ಇಂದು ಸೋತವರು ನಾಳೆ ಗೆಲ್ಲುತ್ತಾರೆ. ಕಾಲ ನಮಗಾಗಿ ಕಾಯಲ್ಲ. ಕಾಲದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ದೃಢ ಮನಸ್ಸಿನಿಂದ ಮುನ್ನಡೆದರೆ ಗೆಲುವಿನ ಬಾಗಿಲು ನಮಗಾಗಿ ತೆರೆದಿರುತ್ತದೆ. ಬೆಟ್ಟ ಎಂದಿಗೂ ನಮ್ಮ ಮುಂದೆ ಬಾಗುವುದಿಲ್ಲ. ಕಷ್ಟಪಟ್ಟು ಹತ್ತಿದರೆ ಅದು ನಮ್ಮ ಪಾದದ ಕೆಳಗೆ ಇರುತ್ತದೆ. ಕನಸುಗಳಿಗೆ ನೀರುಣಿಸಿ, ಸಾಧನೆಯ ಮರ ಬೆಳೆಸಿ. ಧನ್ಯವಾದಗಳು.